ಸ್ಟೂಡೆಂಟ್ಸ್ 2017 ನಲ್ಲಿ ಸೆಕ್ಷನ್ ಬಿ ನಲ್ಲಿ ಓಕೆನಾ ನಮಗೆ ನಾಲ್ಕನೇ ಕ್ವೆಶ್ಚನ್ ಬಂದಿದೆ ಸಿಕ್ಸ್ ಮಾರ್ಕ್ಸ್ ಗೆ ಕಂಪ್ಯೂಟ್ ದ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಆಫ್ ಗೂಡ್ಸ್ ಫ್ರಮ್ ದ ಫಾಲೋಯಿಂಗ್ ಇನ್ಫಾರ್ಮೇಶನ್ ಅಂಡ್ ಜಿ ಎಸ್ ಟಿ ಪೇಬಲ್ ಬೈ ಡೀಲರ್ ರಿಜಿಸ್ಟರ್ಡ್ ಇನ್ ಕರ್ನಾಟಕ ಸೊ ಕರ್ನಾಟಕ ನಲ್ಲಿ ರಿಜಿಸ್ಟರ್ಡ್ ಆಗಿರೋದು ಸೊ ಅದಕ್ಕೆ ಕರ್ನಾಟಕದಲ್ಲೇ ಮಾಡಿದ್ರೆ ಸಿಜಿಎಸ್ಟಿ ಎಸ್ ಜಿ ಎಸ್ ಟಿ ಬೇರೆ ಸ್ಟೇಟ್ ಮಾಡಿದ್ರೆ ಐಜಿಎಸ್ಟಿ ಅರ್ಥ ಆಯ್ತಾ ಸೆಲ್ಲಿಂಗ್ ಪ್ರೈಸ್ ಇನ್ಕ್ಲೂಡಿಂಗ್ ಐ ಜಿ ಎಸ್ ಟಿ ರುಪೀಸ್ 2000 ಟೋಟಲ್ 43,000 ಅಂತ ಹೇಳ್ತಾರೆ ಕರೆಕ್ಟಾ ಎಸ್ ಆರ್ ನೋ ಈಗ ಫಸ್ಟ್ ಏನ್ ಮಾಡಬೇಕು ಅಂತ ಹೇಳಿದ್ರೆ ಕಂಪ್ಯೂಟೇಷನ್ ಆಫ್ ಓಕೆನಾ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಅಂತ ಹೇಳ್ತಾರೆ ಫಸ್ಟ್ ಸೇಲ್ ಪ್ರೈಸ್ ಏನಾಗಿದೆ ಇದು ಇನ್ಕ್ಲೂಡಿಂಗ್ ಐಜಿಎಸ್ಟಿ ನ ಐಜಿಎಸ್ಟಿ ಟೋಟಲ್ 43,000 ರುಪೀಸ್ ಇದೆ ಕರೆಕ್ಟ್ ಏನಪ್ಪ ಅದರಲ್ಲಿ ಐಜಿಎಸ್ಟಿ ಎಷ್ಟಪ್ಪ ಸೇರ್ಕೊಂಡಿದೆ 2,000 ಸೇರ್ಕೊಂಡಿದೆ ಇನ್ನ ಕಾಸ್ಟ್ ಎಷ್ಟಿದ್ಯಪ್ಪ 41,000 ಬರ್ತದೆ ಕರೆಕ್ಟಾ ಫಾಲೋಯಿಂಗ್ ಟ್ರಾನ್ಸಾಕ್ಷನ್ಸ್ ಆರ್ ನಾಟ್ ಇನ್ಕ್ಲೂಡೆಡ್ ದಯವಿಟ್ಟು ಅಂಡರ್ಲೈನ್ ಮಾಡಿ ಇದನ್ನ ನಾಟ್ ಇನ್ಕ್ಲೂಡೆಡ್ ಇನ್ಕ್ಲೂಡ್ ಮಾಡಿಲ್ವಂತೆ ಹಾಗಾದ್ರೆ ಯಾವ್ಯಾವ ಇನ್ಕ್ಲೂಡ್ ಮಾಡಬೇಕು ಯಾವ್ಯಾವ ಮಾಡಬಾರದು ಇಲ್ಲಿ ಆಡ್ ಇನ್ಕ್ಲೂಡ್ಸ್ ಏನಿದು ಇನ್ಕ್ಲೂಡ್ಸ್ ಯಾವ್ದಾವ್ದು ಮಾಡಬೇಕು ಇದರಲ್ಲಿ ಮೊದಲನೇದು ಏನ್ ಹೇಳ್ತೇಗಲ್ಲ ಫ್ರೈಟ್ ಚಾರ್ಜಸ್ ಪೇಯ್ಡ್ ಬೈ ಸಪ್ಲೈಯರ್ ಚಾರ್ಜ್ ಸಪರೇಟ್ಲಿ ಸಪ್ಲೈಯರ್ ಅಂದ್ರೆ ಯಾರು ಸೆಲ್ಲರ್ ನಾನು ಫ್ರೈಟ್ ಚಾರ್ಜಸ್ ಕಟ್ಟಿದ್ದೀನಿ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಪೇಮೆಂಟ್ ಮಾಡಿದ್ದೀನಿ ಬೈಯರ್ ಏನ್ ಹೇಳ್ತಾ ಇದ್ದಾನೆ ಸ್ವಾಮಿ 41,000 ಇದೆ ಅಲ್ವಾ ಅದರಲ್ಲೇ ಇನ್ಕ್ಲೂಡ್ ಮಾಡ್ಬಿಡಿ ಅಂತ ಹೇಳ್ದ ಸಪರೇಟ್ ಆಗಿ ಅದನ್ನ ತೋರಿಸಿ ಅಂತ ಹೇಳ್ದ ಅದಕ್ಕೆ ನಾನು ತೋರಿಸ್ತಾ ಇದ್ದೆ ಏನಂತ ಫ್ರೈಟ್ ಚಾರ್ಜಸ್ ಓಕೆನಾ ಎಷ್ಟದು 1,000 ರುಪೀಸ್ ಎರಡನೇದು ನಾರ್ಮಲ್ ಸೆಕೆಂಡರಿ ಕಾಸ್ಟ್ ನಾರ್ಮಲ್ ಸೆಕೆಂಡರಿ ಪ್ಯಾಕಿಂಗ್ ಕಾಸ್ಟ್ ಕರೆಕ್ಟಾ ಎಷ್ಟಂತೆ 1,500 ನಾರ್ಮಲ್ ಆಗಿ ಈ ಪ್ಯಾಕಿಂಗ್ ಮಾಡಲೇಬೇಕು ಕರೆಕ್ಟಾ ಅದು ಕೂಡ ಬೈಯರ್ಗೆ ಚಾರ್ಜ್ ಮಾಡ್ತೀವಿ ಕಾಸ್ಟ್ ಆಫ್ ಡ್ಯೂರಬಲ್ ರಿಟರ್ನಬಲ್ ಪ್ಯಾಕಿಂಗ್ 1,500 ಯಾವುದೇ ಕಾರಣಕ್ಕೂ ತಗೊಳ್ಳೋದಿಲ್ಲ ಯಾಕೆ ಅಂದ್ರೆ ಅದು ವಾಪಸ್ ಬರುವಂತದ್ದು ಅದಕ್ಕೋಸ್ಕರ ಇನ್ಶೂರೆನ್ಸ್ ಫ್ರೈಟ್ ಪೇಯ್ಡ್ ಸಪ್ಲೈಯರ್ ಚಾರ್ಜ್ ಸಪರೇಟ್ಲಿ ಅದನ್ನ ತಗೊಳ್ಬೇಕಾಗುತ್ತೆ ಯಾಕೆ ಇನ್ಶೂರೆನ್ಸ್ ಅಂಡ್ ಫ್ರೈಟ್ 500 ತಗೊಳ್ತೀವಿ ರೇಟ್ ಡಿಸ್ಕೌಂಟ್ ಆಮೇಲೆ ಮಾಡ ರೇಟ್ ಆಫ್ ಜಿ ಎಸ್ ಟಿ 18% ಅಂತ ಹೇಳ್ತಾರೆ ಕರೆಕ್ಟಾ ಒನ್ ನಿಮಿಷ 3,000 ರುಪೀಸ್ ನ ಮೈನಸ್ ಮಾಡ ಬರೋದು ಎಷ್ಟಾಗುತ್ತೆ ಆಡ್ ಅಲ್ವಾ ಅದಕ್ಕೆ ನಾನೇನು ಹಾಕಿಲ್ಲ ಓಕೆನಾ ಇದರಲ್ಲಿ ಏನ್ ಮೈನಸ್ ಮಾಡ್ಬೇಕಪ್ಪ ರೇಟ್ ಡಿಸ್ಕೌಂಟ್ ರೇಟ್ ಡಿಸ್ಕೌಂಟ್ ಅನ್ನು ಮೈನಸ್ ಮಾಡ ಕರೆಕ್ಟಾ ರೇಟ್ ಡಿಸ್ಕೌಂಟ್ ಎಷ್ಟಪ್ಪ ಇದೆ 1,000 ಇದೆ ಸೊ 43,000 ರುಪೀಸ್ ನ ಏನಂತ ಹೇಳೋಣ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಈಗ ಐ ಜಿ ಎಸ್ ಟಿ ಪೇಯಬಲ್ ಇಸ್ ಈಕ್ವಲ್ಸ್ ಟು 43,000 ಇಂಟು ಎಷ್ಟ್ ಪರ್ಸೆಂಟ್ ಅಂತಪ್ಪ 18% 7,740 ಸರ್ ಇಷ್ಟ್ ಮಾಡಿದ್ರೆ ಫೋರ್ ಮಾರ್ಕ್ಸ್ ಸಿಕ್ಸ್ ಮಾರ್ಕ್ಸ್ ಓಕೆ ನೆಕ್ಸ್ಟ್ ಫಿಫ್ತ್ ಕ್ವಶನ್ ನೋಡಿ 2017 ನಲ್ಲೇನೆ ಫಿಫ್ತ್ ಕ್ವಶನ್ ಏನಂತ ಇದೆ ಅಶೋಕ್ ಹೋಟೆಲ್ ಗ್ರೂಪ್ ಆಫ್ ಕಂಪನೀಸ್ ಪ್ರೊವೈಡೆಡ್ ದ ಫಾಲೋಯಿಂಗ್ ಸರ್ವಿಸಸ್ ವಿತ್ ಇನ್ ದ ಸ್ಟೇಟ್ ಆಫ್ ಕೇರಳ ಓಕೆನಾ ಫ್ರಮ್ ಇಟ್ಸ್ ವೇರಿಯಸ್ ಎಸ್ಟಾಬ್ಲಿಷ್ಮೆಂಟ್ಸ್ ಸೊ ಕೇರಳನಲ್ಲೇ ಹೆಡ್ ಆಫೀಸ್ ಇರೋದು ಕೇರಳನಲ್ಲೇ ಸರ್ವಿಸಸ್ ಕೊಡ್ತಾ ಇದಾರೆ ಕಂಪ್ಯೂಟ್ ದ ಅಮೌಂಟ್ ಆಫ್ ಜಿಎಸ್ಟಿ ಪೇಬಲ್ ಫಾರ್ ದ ಮಂತ್ ಆಫ್ ನವೆಂಬರ್ 2017 ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ನಾವು ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಮಾಡ್ತಾ ಇದೀವಾ ಇಲ್ಲ ಏನ್ ಮಾಡ್ತಾ ಇದೀವಿ ಜಿಎಸ್ಟಿ ಪೇಬಲ್ ಮಾಡ್ತಾ ಇದೀವಿ ಜಿಎಸ್ಟಿ ಅಂತ ಹೇಳಿದ್ರೆ ವಿತ್ ಇನ್ ದ ಸ್ಟೇಟ್ ಆದ್ರೆ ಇಂಟ್ರಾ ಸೇಲ್ಸ್ ಆದ್ರೆ ಏನೇನ್ ಮಾಡ್ತೀವಿ ಏನೇನ್ ಪೇಮೆಂಟ್ ಮಾಡ್ತೀವಿ ಸಿಜಿಎಸ್ಟಿ ಅಂಡ್ ಸೊ ಹಾಗಾದ್ರೆ ಕಂಪ್ಯೂಟೇಷನ್ ಆಫ್ ಜಿಎಸ್ಟಿ
ಪೇ ಎಂಬುದು ಕರೆಕ್ಟಾ ಸೊ ಈಗ ಇದನ್ನ ಸಿಜಿಎಸ್ಟಿ ಎಸ್ ಜಿ ಎಸ್ ಟಿ ಓಕೆನಾ ಇದನ್ನ ಪರ್ಟಿಕ್ಯುಲರ್ಸ್ ಅಂತ ಕರೆಯೋಣ ಈಗ ಫಸ್ಟ್ ಕ್ವಶನ್ ಗೆ ಆನ್ಸರ್ ಮಾಡೋಣ ಸಪ್ಲೈ ಆಫ್ ಫುಡ್ ಆರ್ ಡ್ರಿಂಕ್ ರೆಸ್ಟೋರೆಂಟ್ ನಾಟ್ ಹ್ಯಾವಿಂಗ್ ಫೆಸಿಲಿಟಿ ಇನ್ ಏರ್ ಕಂಡೀಷನ್ ನೋಡಿ ಏರ್ ಕಂಡೀಷನ್ ಇಲ್ಲ ಅಂದ್ರೆ ಜಿಎಸ್ಟಿ ಎಕ್ಸೆಪ್ಷನ್ ಅಂತ ಇರಲ್ಲ ಅರ್ಥ ಆಗ್ತಿದ್ಯಾ ಜಿಎಸ್ಟಿ ಅಪ್ಲೈ ಆಗಿರುತ್ತೆ ಆದ್ರೆ ಜಾಸ್ತಿ ರೇಟ್ ಇರೋದಿಲ್ಲ ಏರ್ ಕಂಡೀಷನ್ ಇರೋದಾದ್ರೆ 12% ಬದಲು 18% ಆರ್ 28% ಜಿಎಸ್ಟಿ ಇರುತ್ತೆ ಅಷ್ಟೇ ಏನಿಲ್ಲ ಸೊ ಸಪ್ಲೈ ಆಫ್ ಫುಡ್ ಆರ್ ಡ್ರಿಂಕ್ ಓಕೆನಾ ಇನ್ ರೆಸ್ಟೋರೆಂಟ್ ಓಕೆನಾ 30,000 ಅಲ್ವಾ ಸೊ 30,000 ಅಂದ್ರೆ ಇದು 6% ಇದು 6% ಇಲ್ಲಿ ವ್ಯಾಲ್ಯೂ ಅಂತ ನಾನು ಹಾಕ್ಬಿಡ್ತೀನಿ ಸೊ ದಟ್ ನಿಮ್ಗೆ ಈಸಿ ಆಗುತ್ತೆ ಸೊ 1800 ಬರುತ್ತೆ ಕರೆಕ್ಟಾ ಎರಡನೇದು ಸಪ್ಲೈ ಆಫ್ ವಾಟ್ ಫುಡ್ ಆರ್ ಡ್ರಿಂಕ್ ಓಕೆನಾ ಇನ್ ರೆಸ್ಟೋರೆಂಟ್ ಲೈಸೆನ್ಸ್ ಟು ಸರ್ವ್ ಲಿಕ್ಕರ್ ನೋಡ ಇಲ್ಲಿ ಲಿಕ್ಕರ್ ಜಾಸ್ತಿ ಆಗಿದ ತಕ್ಷಣ ಇಲ್ಲಿ 12% ಅಲ್ಲಿ ಲೆಸ್ ಆಗಿದೆ 18% ಆಗಿದೆ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡಿ ಇಲ್ಲಿ ವ್ಯಾಲ್ಯೂ ಬಂದು ಓಕೆನಾ ರೇಟ್ ಅಂತ ಹಾಕೋಣ ಓಕೆನಾ ಇಲ್ಲ ಅಂದ್ರೆ ಫುಲ್ ಅಳಿಸ್ಕೊಳ್ಳೋಣ ಓಕೆನಾ ಇದು ವ್ಯಾಲ್ಯೂ ಇದು ರೇಟ್ ಈಸಿ ಆಗುತ್ತಲ್ವ ಈಗ ಸೊ ಇದು ಪರ್ಟಿಕ್ಯುಲರ್ಸ್ ಫೈನಾ ನೀವು ದಯವಿಟ್ಟು ಎಕ್ಸಾಮ್ ನಲ್ಲಿ ಹಿಂಗೇ ಮಾಡಿ ಓಕೆನಾ ಯಾಕೆ ಅಂತ ಹೇಳಿದ್ರೆ ಅದ್ರ ಕ್ಲಿಯರ್ ಕಟ್ ಆಗಿ ಅವ್ನು ಕಾಣಿಸ್ಬೇಕಲ್ಲ ಸೊ ಇಲ್ಲಿ ಸಪ್ಲೈ ಆಫ್ ಫುಡ್ ಆರ್ ಡ್ರಿಂಕ್ ಕರೆಕ್ಟಾ ಇನ್ ರೆಸ್ಟೋರೆಂಟ್ ಹೌದಾ ನಾನ್ ಎಸಿ ಕರೆಕ್ಟಾ ಏನಂತ ಹೇಳ್ತಿದ್ದೇನೆ ಇನ್ ಏರ್ ಕಂಡೀಷನ್ ಎಸಿ ವಿತ್ ಎಸಿ ಕರೆಕ್ಟಾ ಎಷ್ಟಿದೆಯಪ್ಪ 30,000 ವ್ಯಾಲ್ಯೂ 30,000 ಇದೆ ರೇಟ್ ಎಷ್ಟಿದೆ 12% ಇದೆ ಆವಾಗ 6% ಆಗುತ್ತೆ ನೆಕ್ಸ್ಟ್ ಎರಡನೇದು ಸಪ್ಲೈ ಆಫ್ ಫುಡ್ ಫುಡ್ ವಿತ್ ಏನದು ಲಿಕ್ಕರ್ ಕರೆಕ್ಟಾ ಎಷ್ಟು ವ್ಯಾಲ್ಯೂ 90,000 ರೇಟ್ ಎಷ್ಟು 18% ಕರೆಕ್ಟಾ ಮೂರನೇದು ಸಪ್ಲೈ ಆಫ್ ಫುಡ್ ಆರ್ ಡ್ರಿಂಕ್ ಔಟ್ಡೋರ್ ಕರೆಕ್ಟಾ ಔಟ್ಡೋರ್ ಅಲ್ಲಿ ಎಷ್ಟಿದೆ ವ್ಯಾಲ್ಯೂ 1,15,000 ಇದೆ 18% ಆಗ್ತಿದೆ ನೆಕ್ಸ್ಟ್ ರೆಂಟ್ ಆಫ್ ರೆಂಟಿಂಗ್ ಆಫ್ ಹೋಟೆಲ್ಸ್ ರೆಂಟಿಂಗ್ ಆಫ್ ಹೋಟೆಲ್ಸ್ ಎಷ್ಟು 2,25,000 ರೇಟ್ ಆಫ್ ಇಂಟ್ರೆಸ್ಟ್ ಇಸ್ ಐ ಮೀನ್ ಜಿಎಸ್ಟಿ ಇಸ್ 18% ನೆಕ್ಸ್ಟ್ ಫಿಫ್ತ್ ಒನ್ ಸಪ್ಲೈ ಆಫ್ ಫುಡ್ ಡ್ರಿಂಕ್ ಹೌದಾ ರೆಸ್ಟೋರೆಂಟ್ ರೇಟೆಡ್ 5-star ಕರೆಕ್ಟಾ 5-star ಹೋಟೆಲ್ ಕರೆಕ್ಟ್ ಏನಪ್ಪ ಟೋಟಲ್ 1,50,000 ಇದೆ ನೋಡಿ ಇದಕ್ಕೆ 28% ರೇಟ್ ಓಕೆನಾ ಎಲ್ಲದಕ್ಕೂ ಜಿಎಸ್ಟಿ ಹಾಕ್ತೀವಿ ಬಟ್ ವೇರಿಯೇಷನ್ಸ್ ಆಗುತ್ತೆ ರೇಟ್ ಅಲ್ಲಿ ಎಷ್ಟೆಷ್ಟು ಬರುತ್ತೆ ಹೇಳಪ್ಪ ಇದನ್ನೇ ಜಿಎಸ್ಟಿ ಪೇಯಬಲ್ 8,100 ಬೇಕನ್ನ ಬೇಕನ್ನ ಹೇಳಬೇಕು 13,000 ಇನ್ನ ಜಾಸ್ತಿ ಬರುತ್ತಪ್ಪ ಏ 1,50,000 ಮೇಲೆ 10% 15,000 ಬರುತ್ತೆ 9% ಅಲ್ವಾ ಸಾರಿ ಇದು 9% ಎಷ್ಟು 2,25,000 ಇಟ್ಟು 9% 20,250 ನೆಕ್ಸ್ಟ್ 21,000 ಅಂಡ್ 21,000 ಓಕೆನಾ ನೋಡಿ 12% ಅಂದ್ರೆ ಅರ್ಧ ಸಿಜಿಎಸ್ಟಿ ಗೆ ಇನ್ ಅರ್ಧ ಜಿಎಸ್ಟಿ ಎಸ್ ಜಿಎಸ್ಟಿ ಗೆ ಟೋಟಲ್ ಎಷ್ಟು ಬಂತಪ್ಪ 9,14,16 54,650 64,000 ಕರೆಕ್ಟ್ ಏನಮ್ಮ ಬರ್ತಾ ಇದಕ್ಕೆ 6 ಮಾರ್ಕ್ಸ್ ಅಪ್ಪ